ನಾವು ಇವತ್ತು ಒಂದು ಗಿಂಬಲ್ ಸ್ಟೆಬಿಲೈಸರ್ ಮೊಬೈಲ್ ಹೋಲ್ಡರ್ ಬಗ್ಗೆ ತಿಳ್ಕೊತಾ ಇದ್ದೀವಿ. ಏನಿದು ಮೊಬೈಲ್ ಹೋಲ್ಡರ್ ಅನ್ಕೊಂತಾ ಇದ್ದೀರಾ? ಸೊ ಹೌದು ಫ್ರೆಂಡ್ಸ್, ಇದು ಸ್ವಲ್ಪ ಡಿಫ್ರೆಂಟ್ ಆದಂತ ಮೊಬೈಲ್ ಹೋಲ್ಡರ್. ಯಾಕೆ ಅಂತಂದ್ರೆ ನೀವು ಆಲ್ರೆಡಿ ಮೊಬೈಲ್ ಹೋಲ್ಡರ್ ಯೂಸ್ ಮಾಡಿರ್ತೀರಾ, ಸೆಲ್ಫಿ ಸ್ಟಿಕ್ ಯೂಸ್ ಮಾಡಿರ್ತೀರಾ, ಹಾಗೆ ಟ್ರೈಪಾಡ್ ಕೂಡ ಯೂಸ್ ಮಾಡಿರ್ತೀರಾ ನಿಮ್ಮ ಮೊಬೈಲ್ ಅಲ್ಲಿ ವಿಡಿಯೋಸ್ ಫೋಟೋಸ್ ನ ಶೂಟ್ ಮಾಡೋದಕ್ಕೆ. ಬಟ್ ನಾನು ಹೇಳ್ತಿರೋ ಈ ಪ್ರಾಡಕ್ಟ್ ಅಲ್ಲಿ ನಿಮ್ಗೆ 360 ಡಿಗ್ರಿ ರೊಟೇಟ್ ಆಗಂತ ಒಂದು ಆಪ್ಷನ್ ಸಿಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಆಬ್ಜೆಕ್ಟ್ ಟ್ರ್ಯಾಕಿಂಗ್ ಮಾಡೋಂತ ಒಂದು ಆಪ್ಷನ್ ಕೂಡ ನಿಮ್ಗೆ ಸಿಗುತ್ತೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ. ಹೌದು ಫ್ರೆಂಡ್ಸ್, ನಿಮ್ಗೆ ಏನಾದ್ರೂ ಮೊಬೈಲ್ ಟ್ರ್ಯಾಕಿಂಗ್ ಮಾಡೋಂಥ ಆಪ್ಷನ್ ಬೇಕು ಅಂತಂದ್ರೆ ನೀವು ಗಿಂಬಲ್ನೇ ತೊಗೋಬೇಕು. ಗಿಂಬಲ್ನ ಪ್ರೈಸ್ ನಿಮ್ಗೆ ಗೊತ್ತಿರುತ್ತೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಈ ಒಂದು ಪ್ರಾಡಕ್ಟ್ ನಿಮಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ. ಹಾಗೆ ಈ ಎಲ್ಲ ಒಂದು ಆಪ್ಷನ್ಸ್ನ ಫುಲ್ಫಿಲ್ ಇದು ಮಾಡುತ್ತೆ ಅಂತ ಹೇಳ್ಬೋದು. ಸೊ ನಾನು ಇವತ್ತು ಎರಡು ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ, ಒಂದು ಬ್ಯಾಟ್ರಿ ಯೂಸ್ ಮಾಡೋದು, ಇನ್ನೊಂದು ರೀಚಾರ್ಜ್ ಮಾಡೋಂಥದ್ದು. ಸೊ ಎರಡು ಬಗ್ಗೆನೂ ನಾವು ತಿಳ್ಕೊಳ್ಳೋಣ, ಬನ್ನಿ. ಸೊ ಫ್ರೆಂಡ್ಸ್, ಮೊದಲಿಗೆ ಒಂದು ಪ್ರಾಡಕ್ಟ್ ಅಲ್ಲಿ ನಿಮಗೆ 3AA ಬ್ಯಾಟ್ರಿನ ಯೂಸ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕು. ನಿಮ್ಮ ಡಿವೈಸ್ನ ಆನ್ ಮಾಡಿ ಮೊಬೈಲ್ ಜೊತೆಗೆ ಇದನ್ನ ಕನೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ನೀವು ಯಾವುದೇ ವಸ್ತುನ ಈಸಿಯಾಗಿ ಟ್ರ್ಯಾಕ್ ಮಾಡಬಹುದು. ಇದರಲ್ಲಿ ಪೋಸಿಂಗ್ ಮೋಡ್ ಕೂಡ ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಪೋಸಸ್ನ ಇದರಲ್ಲಿ ನೀವು ಕೊಟ್ಟು ಫೋಟೋಸ್ ಅಥವಾ ವಿಡಿಯೋಸ್ನ ತಗೋಬಹುದು. ಜೊ ಇದರಲ್ಲಿ ನಿಮಗೆ ವಿಲಾಗ್ನ ಆಪ್ಷನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಯಾರು ವಿಲಾಗ್ ಮಾಡ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ತುಂಬಾ ಯೂಸ್ಫುಲ್ ಆದಂತ ಡಿವೈಸ್ ಅಂತ ಹೇಳ್ಬೋದು. ಇದು 360 ಡಿಗ್ರಿ ರೊಟೇಷನ್ ಮಾಡೋದು ಅಷ್ಟೇ ಅಲ್ಲ, ಆಬ್ಜೆಕ್ಟ್ನ ಇದು ಟ್ರ್ಯಾಕ್ ಕೂಡ ಮಾಡುತ್ತೆ. ಈ ಮೂಲಕ ನೀವು ಸೆಲ್ಫ್ ವಿಡಿಯೋಸ್ನ ತುಂಬ ಈಸಿಯಾಗಿ ಇದರಲ್ಲಿ ತಗೋಬಹುದು. ಹಾಗೆ ಒಳ್ಳೆ ಸ್ಟೆಬಿಲೈಸೇಷನ್ ಕೂಡ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಇನ್ನೊಂದು ಒಂದು ಆಪ್ಷನ್ ಇದೆ, ಪೇರ್ ಮೋಡ್ ಅಂತ. ಎರಡು ಪರ್ಸನ್ ಇದು ಈಸಿಯಾಗಿ ರೆಕಗ್ನೈಸ್ ಮಾಡುತ್ತೆ. ನೀವು ಈ ಮೂಲಕ ಒಳ್ಳೆ ಒಳ್ಳೆ ಫೋಟೋಸ್ ಮತ್ತೆ ವಿಡಿಯೋಸ್ನ ಇದರಲ್ಲಿ ತಗೋಬಹುದು. ಹಾಗೆ ನೀವು ಒಬ್ಬರೇ ಇರಬೇಕಾದ್ರೆ ಬೇಜಾರು ಮಾಡ್ಕೊಳ್ಳೋದು ಅವಶ್ಯಕತೆಗಳ. ಇದರಲ್ಲಿ ಲಾಟ್ ಆಫ್ ಫನ್ ಇದೆ. ಸೊ ನೀವು ನಿಮ್ಮ ಸೆಲ್ಫ್ ವಿಡಿಯೋಸ್ನ ಅಥವಾ ಫೋಟೋಸ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಈ ಡಿವೈಸ್ ಮೂಲಕ ನೀವು ಈಸಿಯಾಗಿ ತಗೋಬಹುದು. ಇದು ಬಂದು ಬ್ಯಾಟ್ರಿ ಯೂಸ್ ಮಾಡೋಂಥದ್ದು. ಈಗ ರೀಚಾರ್ಜಬಲ್, ರೀಚಾರ್ಜಬಲ್ ಅಲ್ಲೂ ನಿಮಗೆ ಸೇಮ್ ಆಪ್ಷನ್ಸ್ ನೋಡೋದಕ್ಕೆ ಸಿಗುತ್ತೆ. ಬಟ್ ಇದರಲ್ಲಿ ಬಂದ್ಬಿಟ್ಟು ಇನ್ಬಿಲ್ಟ್ ಬ್ಯಾಟ್ರಿ ಕೊಟ್ಟಿದ್ದಾರೆ. ಸೊ ಇದು ರೀಚಾರ್ಜಬಲ್ ಬ್ಯಾಟ್ರಿ ಯೂಸ್ ಮಾಡಿರೋದ್ರಿಂದ ನೀವು ಬ್ಯಾಟ್ರಿ ಎಕ್ಸ್ಟ್ರಾ ಎಕ್ಸ್ಟರ್ನಲ್ ಬ್ಯಾಟ್ರಿನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ಈಸಿಯಾಗಿ ಚಾರ್ಜ್ ಮಾಡ್ಕೊಂಡು ನೀವು ಯೂಸ್ ಮಾಡಬಹುದು. ಇದರಲ್ಲಿ ಇನ್ಬಿಲ್ಟ್ ಬ್ಯಾಟ್ರಿ ಕೊಟ್ಟಿರೋದ್ರಿಂದ ಇದು ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಈ ಎರಡು ಪ್ರಾಡಕ್ಟ್ನ ನೀವು ಈಸಿಯಾಗಿ ಯೂಸ್ ಮಾಡಿ ನೀವು ಒಳ್ಳೆ ವಿಡಿಯೋಸ್ ಅಥವಾ ಫೋಟೋಸ್ನ ತಗೋಬಹುದು. ಹೇಗೆ ಅನ್ನಿಸ್ತು ಇನ್ಫಾರ್ಮೇಶನ್? ಈ ಇನ್ಫಾರ್ಮೇಶನ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ನಿಮಗೂ ಹಾಗೆ ಅನ್ಸಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಶನ್ ಜೊತೆಗೆ ಇನ್ನೊಂದು ವಿಡಿಯೋದಲ್ಲಿ ನಾವು ನೋಡೋಣ. ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್ ಆಲ್.